ಸ್ನೇಹಿತರೆ, KPS ವರ್ಲ್ಡ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ಹೊಲಿಗೆ ಯಂತ್ರವನ್ನ ನೀವು ಖರೀದಿ ಮಾಡುವಾಗ ಯಾವುದೆಲ್ಲ ಬೇಸಿಕ್ ವಿಷಯವನ್ನ ಗಮನದಲ್ಲಿ ಇರಿಸಬೇಕಂತ ತಿಳಿಸಿಕೊಡ್ತೇನೆ. ನಿಮಗೆ ಆಲ್ರೆಡಿ ಹೊಲಿಗೆ ಬಗ್ಗೆ ತುಂಬಾ ಜ್ಞಾನ ಇದ್ರೆ ನಿಮಗೆ ಇದಕ್ಕಿಂತ ಜಾಸ್ತಿ ಗೊತ್ತಿರಬಹುದು. ಯಾಕೆಂದ್ರೆ ನನಗೆ ಇರುವುದು ಬೇಸಿಕ್ ಜ್ಞಾನ. ಸ್ನೇಹಿತರೆ, ನಾವು ಒಂದು ಸ್ವಲ್ಪ ಟ್ರೇಡಿಂಗ್ ಪರ್ಪಸ್ ಎಂಬ್ರಾಯ್ಡರಿ ಮಾಡಿ ಸ್ವಲ್ಪ ಮಾರ್ಕೆಟಿಂಗ್ ಮಾಡಲಿಕ್ಕೆ ಹಾಗೂ ಮನೆಯಲ್ಲಿ ಬೇಸಿಕ್ ಆದ ಒಂದು ಸ್ಟಿಚಿಂಗ್ ಮಾಡಲಿಕ್ಕೆ ಡೊಮೆಸ್ಟಿಕ್ ಪರ್ಪಸ್ ಆಸ್ ವೆಲ್ ಎಸ್ ಲಿಟಲ್ ಬಿಟ್ ಆಫ್ ಟ್ರೇಡಿಂಗ್ ಪರ್ಪಸ್ ನಮಗೆ ಒಂದು ಸ್ವಿಂಗ್ ಮಿಷಿನ್ ಬೇಕಾಗಿತ್ತು. ಹಾಗೆ ನಾವು ಕಂಕನಡಿಯಲ್ಲಿರುವ ಸಿಂಗರ್ ಅಂತ ಸ್ವಿಂಗ್ ಮಿಷಿನ್ ಶಾಪಿಗೆ ತೆರಳಿದೆವು. ಅಲ್ಲಿ ಏನೆಲ್ಲ ಎಕ್ಸ್ಪೀರಿಯನ್ಸ್ ಆಯಿತು, ಅವ್ರು ಯಾವ ರೀತಿ ನಮಗೆ ಗೈಡ್ ಮಾಡಿದ್ರು, ಎಲ್ಲ ವಿಷಯವನ್ನ ನಾನು ಈ ವಿಡಿಯೋ ತೋರಿಸ್ತೇನೆ. ನೀವು ಇದುವರೆಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಕೊನೆ ತನಕ ನೋಡಿ. ಸ್ನೇಹಿತರೆ, ಮೊದಲಿಗೆ ನಾವು ಯಾವ ನಮ್ಮ ನೀಡಿದೆ ಅಂತ ಕನ್ಫರ್ಮ್ ಮಾಡಬೇಕು. ಅಂದ್ರೆ ಫಾರ್ ಎಕ್ಸಾಂಪಲ್, ಹೊಲಿಗೆ ಯಂತ್ರವನ್ನ ಯಾವ ಕಾರಣಕ್ಕಾಗಿ ನಾವು ತಗೊಳ್ತಾ ಇದ್ದೇವೆ, ನಾವು ಕಮರ್ಷಿಯಲ್ ಪರ್ಪಸ್ಗೆ ತಗೊಳ್ತಾ ಇದ್ದೇವಾ ಅಥವಾ ಡೊಮೆಸ್ಟಿಕ್ ಪರ್ಪಸ್ಗೆ ತಗೊಳ್ತಾ ಇದ್ದೇವಾ ಅಥವಾ ನಮ್ಮ ಟೈಮ್ ಪಾಸ್ಗೆ ಸ್ವಲ್ಪ ಹೊಲಿಗೆ ಮಾಡಲಿಕ್ಕೆ ತಗೊಳ್ತಾ ಇದ್ದೇವಾ ಅಥವಾ ಬೋತ್ ಪರ್ಪಸ್, ಈಗ ಕಮರ್ಷಿಯಲ್ ಆಸ್ ವೆಲ್ ಎಸ್ ಡೊಮೆಸ್ಟಿಕ್ ಪರ್ಪಸ್ಗೆ ತಗೊಳ್ತಾ ಇದ್ದೇವಾ ಅಥವಾ ಈಗ ಕೆಲವು ಜನ ದೊಡ್ಡ ತರಬೇತಿ ಕೇಂದ್ರವನ್ನೇ ಮಾಡುವವರು ಇರ್ತಾರೆ, ಅಂತವರದ್ದು ನೀಡು ಬೇರೆ ಆಗಿರ್ತದೆ. ಅಂದ್ರೆ ಟ್ರೈನಿಂಗ್ ಪರ್ಪಸ್ ತೆಕ್ಕೊಳ್ಳುವಂತದ್ದು. ಹೀಗೆ ಬೇರೆ ಬೇರೆ ಪರ್ಪಸ್ ಇರ್ತದೆ ಜನರಿಗೆ. ಹೊಲಿಗೆ ಅಂತ ತೆಕ್ಕೊಳ್ಳಿಕ್ಕೆ ಆ ನೀಡನ್ನು ಫಸ್ಟ್ಗೆ ನಾವು ದೃಢ ಮಾಡಬೇಕು. ಅಂದ್ರೆ ನಮ್ಮಲ್ಲಿ ಇಲ್ಲಿ ಕ್ಲಾರಿಟಿ ಇತ್ತು. ನಾನು ಮೊದಲೇ ಹೇಳಿದ ಹಾಗೆ ಡೊಮೆಸ್ಟಿಕ್ ಆಸ್ ವೆಲ್ ಎಸ್ ಲಿಟಲ್ ಬಿಟ್ ಆಫ್ ಟ್ರೇಡಿಂಗ್ ಪರ್ಪಸ್. ಹಾಗೆ ನಾವು ಡಿಸೈಡ್ ಮಾಡಿ ಶಾಪಿಗೆ ಹೋದೆವು. ಶಾಪಿಗೆ ಹೋದಾಗ ಅಲ್ಲಿ ನಿಮಗೆ ಒಂದು ಎಲ್ಲ ಟೈಪಿನ ಮೆಷಿನ್ಸ್ ಇದೆ ಆ ಶಾಪ್ ಅಲ್ಲಿ. ಎಲ್ಲ ಟೈಪ್ ಅಂದ್ರೆ ನಿಮಗೆ ಬೇರೆ ಬೇರೆ ಟೈಪಿನ ಒಂದು 20ಕ್ಕಿಂತ ಜಾಸ್ತಿ ವೆರೈಟಿಯ ಮೆಷಿನ್ಸ್ ಬರ್ತದೆ. ಒಂದು ಬರೀ ಹ್ಯಾಂಡಲ್ ಯೂಸ್ ಮಾಡುವಂತದ್ದು, ಮತ್ತೆ ಎಲೆಕ್ಟ್ರಾನಿಕ್ ಮೆಷಿನ್ಗಳು, ಮತ್ತೆ ಇದರಲ್ಲಿ ನಾರ್ಮಲ್ ಸ್ವಿಂಗ್ ಮಿಷಿನ್ಗಳು, ಮತ್ತೆ ಎಂಬ್ರಾಯ್ಡರಿ ಮಿಷಿನ್ಗಳು, ಮತ್ತೆ ಇದರಲ್ಲಿ ಮಿಷಿನ್ಗಳು, ಹೈ ಸ್ಪೀಡ್ ಸ್ವಿಂಗ್ ಮಿಷಿನ್ಗಳು, ಹೀಗೆ ಬೇರೆ ಬೇರೆ ವೆರೈಟಿ ಇದೆ. ಹೀಗಿರುವಾಗ ಆ ಒಂದೊಂದು ವೆರೈಟಿಯ ಮಿಷಿನ್ಗಳದ್ದು ಅದರದೇ ಆದ ಪ್ರತ್ಯೇಕತೆ ಇದೆ. ನಾನು ಕೆಲವು ಮಿಷಿನ್ಗಳು ಮತ್ತು ಅದರ ಒಂದು ಅಡ್ವಾಂಟೇಜಸ್ ಹೇಳ್ತೀನಿ. ಮೊದಲಾಗಿ ನಾವು ಅಲ್ಲಿ ಹೋದ ಕೂಡಲೇ ಅವರು ಕೇಳಿದ್ರು ನಿಮ್ಮ ಪರ್ಪಸ್ ಏನಂತ. ಆಗ ನಾವು ಹೇಳಿದ್ದು ನಮಗೆ ಈಗ ಸ್ವಲ್ಪ ಸ್ವಲ್ಪ ಎಂಬ್ರಾಯ್ಡರಿ ಕಲೀಲಿಕ್ಕೆ ಬೇಕಾಗ್ತದೆ, ಮತ್ತೆ ನಮ್ಮ ಮನೆಯಲ್ಲಿರುವ ಈಗ ಫಾರ್ ಎಕ್ಸಾಂಪಲ್ ಪ್ಯಾಂಟ್ಗಳನ್ನು ಅಥವಾ ಏನಾರ ವಸ್ತ್ರಗಳ ಹರಿದ್ರೆ ಅದನ್ನು ಸ್ಟಿಚ್ ಮಾಡಲಿಕ್ಕೆ ಎಲ್ಲ ಸ್ವಲ್ಪ ಸ್ವಲ್ಪ ಡೊಮೆಸ್ಟಿಕ್ ಯೂಸಿಗೆ ಅಂತ. ಹಾಗೆ ಹೇಳಿದಾಗ ಅವ್ರು ಹೇಳಿದ್ರು ನಮಗೆ ಮೊದಲಾಗಿ ಅಲ್ಲಿ ಕಂಡದ್ದು ಇಲೆಕ್ಟ್ರಾನಿಕ್ ವಿಂಗ್ ಮಿಷಿನ್, ಅಂದ್ರೆ ಎಲೆಕ್ಟ್ರಾನಿಕ್ ಸ್ವಿಂಗ್ ಮಿಷಿನ್. ಅಂದ್ರೆ ಅಲ್ಲಿ ವೈಟ್ ಕಲರ್ ಅಲ್ಲಿ ನಿಮಗೆ ಈ ಗೂಗಲ್ ಅಲ್ಲಿ ಕೊಟ್ಟರೆ ನಿಮಗೆ ಕಾಣಬಹುದು, ಚಂದಕ್ಕೆ ಇದು ಬೇರೆ ಬೇರೆ ಸ್ವಿಚಸ್ ಇರೋದು ಸಿಂಗರ್ ಮಿಷಿನ್ಗಳು ಕಾಣ್ತವೆ. ಅವು ಎಲೆಕ್ಟ್ರಾನಿಕ್ ಸ್ವಿಂಗ್ ಮಿಷಿನ್ಗಳು. ಅವುಗಳನ್ನು ನಾವು ಹೇಳಿದ್ವಿ ಇದಕ್ಕೆ ಎಷ್ಟು ರೇಟ್ ಅಂತ ಕೇಳಿದ್ರು. ಆಗ ಅವ್ರು ಹೇಳಿದ್ರು ನೋಡಿ, ಇದರಲ್ಲಿ ನಿಮಗೆ ಎಂತ ಈ ಪ್ಯಾಂಟ್ ಅನ್ನೆಲ್ಲ ಹೊಲಿಕ್ಕೆ ಆಗುದಿಲ್ಲ, ಅಂದ್ರೆ ನಿಮಗೆ ಮತ್ತೆ ಎಂಬ್ರಾಯ್ಡರಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಮಿಷಿನ್ಗಳಲ್ಲಿ. ನೀವು ಎಂಬ್ರಾಯ್ಡರಿ ಮತ್ತು ಡೊಮೆಸ್ಟಿಕ್ ಪರ್ಪಸ್ ಎರಡಕ್ಕೂ ಮಾಡ್ತಿದ್ರೆ ನೀವು ಈ ಹೈ ಸ್ಪೀಡ್ ಮಿಷಿನ್ಗಳಲ್ಲಿ ವಿತ್ ಇದು ಎಂತ ಎಂಬ್ರಾಯ್ಡರಿ ಸೆಟ್ ಎಂಬೆಡೆಡ್ ಆಗಿರೋದು ಬರ್ತದೆ. ಇದಕ್ಕೆ ಎಂಬ್ರಾಯ್ಡರಿ ಮಿಷಿನ್ ಅಂತ ಹೇಳ್ತಾರೆ. ಮೈನ್ ಆಗಿ ಇದು ಹೈ ಎಂಡ್ ಮಿಷಿನ್ಗಳು. 14,000 ರೂಪಾಯಿಗೆ ಈ ಸೇಮ್ ಮಿಷಿನ್ ಸಿಗ್ತದೆ. ಇದು ಮೆರಿಟ್ ಕಂಪನಿಯವರದ್ದು. ಅಂದ್ರೆ ನೀವು ಮೆರಿಟ್ ಅಂದ್ರೆ ನೀವು ಕೇಳದೆ ಬೇಡ, ಅದು ಬ್ರ್ಯಾಂಡ್ ಅಷ್ಟು ದೊಡ್ಡ ಫೇಮಸ್ ಬ್ರ್ಯಾಂಡ್, ಅದು ಮೆರಿಟ್ ಬ್ರ್ಯಾಂಡ್. ನೀವು ಇಲ್ಲಿ ನೋಡ್ಬೋದು ವಿತ್ ಮೋಟರ್. ಈಗ ಇದು ನಾರ್ಮಲ್ ಆಗಿ ಸ್ವಿಂಗ್ ಮಿಷಿನ್ ಗೆ ಸೆಟ್ ಆಗಿದೆ. ಇದರಲ್ಲಿ ಎಂಬ್ರಾಯ್ಡರಿಗೆ ಸೆಟ್ ಮಾಡ್ಲಿಕ್ಕೆ ಆಗ್ತದೆ, ಅದಕ್ಕೆ ಅವರೇ ಟ್ರೈನಿಂಗ್ ಕೊಡ್ತಾರೆ. ಇದರಲ್ಲಿ ನಿಮಗೆ ಇದು ಎಂಬ್ರಾಯ್ಡರಿ ಮಾಡ್ಲಿಕ್ಕೆ ಇಷ್ಟು ಪಾರ್ಟ್ಗಳು ಬರ್ತದೆ. ಇದೆಲ್ಲ ಇದರೊಟ್ಟಿಗೆ ಸಿಗುವಂತದ್ದು. ಇಲ್ಲಿ ಇದನ್ನು ನಿಮಗೆ ಸ್ವಿಚ್ ಮಾಡಬಹುದು. ಅಂದ್ರೆ ಎಂಬ್ರಾಯ್ಡರಿ ನಿಮಗೆ ಅವಶ್ಯಕತೆ ಇದ್ದಾಗ ಎಂಬ್ರಾಯ್ಡರಿಗೆ ಸೆಟ್ ಮಾಡಬಹುದು ಹಾಗೂ ನಾರ್ಮಲ್ ಸ್ಟಿಚ್ ಮಾಡ್ಲಿಕ್ಕೆ ಅವಶ್ಯಕತೆ ಇರೋದು ನಾರ್ಮಲ್ ಆಗಿಯೂ ಸಹ ಈ ಮಿಷಿನ್ ಸ್ಟಿಚ್ ಮಾಡಬಹುದು.
ಇದರಲ್ಲಿ ಫ್ರೇಮಲ್ಲಿ ಮಾಡಿ ಕಟ್ ಮಾಡಿದ್ದು, ಲಾಸ್ಟಿಗೆ ಕಟ್ ಮಾಡಿದ್ದು ಫ್ರೇಮಲ್ಲಿ ಮಾಡಿ ಇದು ಕಟ್ ಮಾಡಿದ್ದು ನೋಡಿ, ಇದರಲ್ಲಿ ಕಟ್ ಮಾಡಿದ್ದು ಸೀಸರಲ್ಲಿ ಕಟ್ ಮಾಡಿದ್ದು ಅಷ್ಟೇ. ಇದೆಲ್ಲ ಕ್ಲಾಸಿಗೆ ಬಂದ ಸ್ಟೂಡೆಂಟ್ ಅಲ್ಲ, ಇದೆಲ್ಲ ಕಮರ್ಷಿಯಲ್. ಈಗ ಸ್ವಲ್ಪ ಸಾರಿ ಇದು ಗೊತ್ತಾಯ್ತಲ್ಲ, 1 10 ಹಾಕೊಂಡು ಹೋಗೋದು, ಈಗ ಚೂಡಿದಾರಕ್ಕೆ ಹಾಕೋದು ಇದೇ ಥರದ್ದು 10 ಮಾಡ್ಕೊಂಡು ಹೋಗೋದು. ಹೌದು, ಇದೆಲ್ಲ ಇದ್ರ ನೆಕ್ಕದ್ದು ಚೂಡಿ ಇದ್ರದ್ದು ಮೆಷಿನ್ ಇದ್ದಾಗೆ. ಸೊ ನಮಗೆ ಈ ಮೆಷಿನ್ ರೆಫರ್ ಮಾಡಿದವರು ಯಾಕೆ ಅಂತ ಹೇಳಿದ್ರೆ ಅವರು ಎಕ್ಸ್ಪ್ಲೈನ್ ಮಾಡಿದ್ರು, ನಿಮಗೆ ಇಲೆಕ್ಟ್ರಾನಿಕ್ ಮೆಷಿನ್ ಈಗ ನಾವು ಚೂಸ್ ಮಾಡಿರ್ತಲ್ಲ ಇಲೆಕ್ಟ್ರಾನಿಕ್ ಮೆಷಿನ್, ಅದಾದ್ರೆ ನಿಮಗೆ ಕಂಟಿನ್ಯೂಸ್ 1 hour ಅಥವಾ 1.5 hour ಮಾತ್ರ ವರ್ಕ್ ಮಾಡ್ಲಿಕ್ಕೆ ಆಗುವಂತದ್ದು ಕಂಟಿನ್ಯೂಸ್. ಬಟ್ ಈ ಮಿಷಿನ್ ಅಲ್ಲಿ ನಿಮಗೆ 24/7 ಬೇಕಿದ್ರೆ ವರ್ಕ್ ಆಗಬಹುದು, ಏನಾಗುದಿಲ್ಲ. ಎಲೆಕ್ಟ್ರಾನಿಕ್ ಮಿಷಿನ್ಗಳು ಹೀಟ್ ಆಗ್ತವೆ ಕಂಟಿನ್ಯೂಸ್ ವರ್ಕ್ ಮಾಡಿದ್ರೆ. ಹಾಗೆ ನೀವೀಗ ಇದು ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡ್ತಿದ್ರೆ ನೀವು ಇಲೆಕ್ಟ್ರಾನಿಕ್ ಮಿಷಿನ್ಗೆ ಹೋಗುವುದಕ್ಕಿಂತ ಇಂತಹ ಹೈ ಸ್ಪೀಡ್ ಮಿಷಿನ್ಗಳನ್ನು ತಗೊಳ್ಳೋದು ಬೆಸ್ಟ್ ಅಂತ ನಾವು ಸಜೆಸ್ಟ್ ಮಾಡ್ತೇವೆ. ಹಾಗೂ ನಿಮಗೆ ಇದು ಬಾಳ್ಲಿಕ್ಕೆ ಜಾಸ್ತಿ, ಇಂತಹ ಮಿಷಿನ್ಗಳು ಬಾಳಿಕೆ ಜಾಸ್ತಿ, ತುಂಬಾ ಗಟ್ಟಿ ಇದೆ ಈ ಮಿಷಿನ್. ನೆಕ್ಸ್ಟ್ ಅವರ ಸಿಂಗಲ್ ಶಾಪ್ ನಲ್ಲಿ ನಿಮಗೆ ಕಂಪ್ಲೀಟ್ ಆದ ಟ್ರೈನಿಂಗ್ ಇದೆ. ಎಂಬ್ರಾಯ್ಡರಿ ಬೇಕಾದ್ರೆ ಎಂಬ್ರಾಯ್ಡರಿಗೂ ಸ್ಪೆಷಲ್ ಆದ ಕೋರ್ಸ್ಗಳಿವೆ, ಹಾಗೂ ಅವರದ್ದು ಉಚಿತವಾದ ಬೇಸಿಕ್ ಸ್ವಿಂಗ್ ಕ್ಲಾಸಸ್ ಕೂಡ ಇದೆ. ಅಂದ್ರೆ ಹೊಲಿಗೆ ಬಗ್ಗೆ ನೀವು ಹೊಸಬರಾಗಿದ್ರೆ, ನಿಮಗೆ ಹೊಲಿಗೆ ಮಿಷನ್ ಆಪರೇಟ್ ಮಾಡೋದು ಹೇಗೆ ಗೊತ್ತಿಲ್ಲ, ಅಥವಾ ನೀವು ಇಲ್ಲಿ ಮನೆಗೆ ತಂದ ನಂತರ ನೀವು ಸ್ವಲ್ಪ ಆಚೆ ಈಚೆ ವರ್ಕ್ ಮಾಡಿದಾಗ ಅದು ಹಾಳಾಗುವುದು, ಅದಕ್ಕೋಸ್ಕರ ಅವರು ತರಬೇತಿಯನ್ನು ಕೂಡ ಉಚಿತವಾಗಿ ಕೊಡ್ತಾ ಇದ್ದಾರೆ. ಸೊ ಬೇಸಿಕ್ ಅಲ್ಲಿ ಮಿಷಿನ್ ಪರ್ಚೇಸ್ ಮಾಡಿದ್ರೆ ನೀವು ಬೇಸಿಕ್ ತರಬೇತಿಯನ್ನು ನೀವು ಅಲ್ಲೇ ತೆಕ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಿಮಗೆ ತುಂಬಾ ಬೆನಿಫಿಟ್ ಆಗ್ತದೆ. ಇದರೊಟ್ಟಿಗೆ ಸುಮಾರು ಎಲ್ಲ ಕಲೀಲಿಕ್ಕೆ ಬಂದು ಮಕ್ಕಳು ಮಾಡಿದ್ದೆ ಇದೆಲ್ಲ. ನೀವು ಚಂದ ಮಾಡಿದ್ರು ನಾನು ಕಟ್ ಮಾಡಿ ಬದಿಗಿಡ್ತೆ ಹಾಗೆ ನೋಡಿ, ಇದೆಲ್ಲ ಗೊತ್ತಾಗುದಿಲ್ಲ. ಅದು ಒಳ್ಳೆ ಕೈಯಲ್ಲಿ ಬಿಡಿಸೋದಾಗಿದೆ. ಥ್ರೆಡ್ ಎಲ್ಲ ಸಿಗ್ತದೆ, ಸೇಮ್ ಥ್ರೆಡ್ಡೇ ಸಿಗ್ತದೆ. ಬಟ್ ಹೇಗೆ ಮಾಡೋದು ಅಂತ ಗೊತ್ತಾದ್ರೆ ಮತ್ತೆ ಇದೆಲ್ಲ ನೀವೇ ಮಾಡೋದು. ನಾವು ಇದರೊಟ್ಟಿಗೆ ಸಿಂಗಲ್ ಶಾಪ್ನವರು ನಿಮಗೆ ಕಂಪ್ಲೀಟ್ ಆದ ಡೀಟೇಲ್ ಕೊಡ್ತಾರೆ ಒಂದು ಮಿಷಿನ್ ಪರ್ಚೇಸ್ ಮಾಡುವಾಗ. ಫಾರ್ ಎಕ್ಸಾಂಪಲ್ ಅವತ್ರ ಸಾಧಾರಣ ಎಲ್ಲ ವೆರೈಟಿ ಮಿಷಿನ್ಸ್ ಇದೆ, ಆದ್ರೆ ಒಂದೊಂದು ಮಿಷಿನ್ ಅವರು ತೋರಿಸಿ ಇದು ಇದಕ್ಕೆ ಯೂಸ್ ಮಾಡಿರೋದು, ಇದು ಇಂಥ ಪರ್ಪಸ್ಗೆ ಯೂಸ್ ಮಾಡಿರೋದು ಅಂತ ಎಕ್ಸ್ಪ್ಲೈನ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ನಿಮಗೆ ಡೊಮೆಸ್ಟಿಕ್ ಪರ್ಪಸ್ಗೆ ನೀವು ಮನೆಯಲ್ಲಿ ಕೇವಲ ಈಗ ನೀವು ಎಂಪ್ಲಾಯ್ ಆಗಿದ್ದೀರಿ, ನಿಮಗೆ ಮನೆಯಲ್ಲಿ ಕೇವಲ ಒಂದು ಕೆಲಸ ಬಿಟ್ಟ ನಂತರ ಒಂದು 1/2 hour 1 hour ನಿಮ್ಮ ಸಣ್ಣ ಸಣ್ಣ ಬಟ್ಟೆಗಳನ್ನು ಸ್ಟಿಚ್ ಮಾಡ್ಲಿಕ್ಕೆ ಇರುವಂತದ್ದು ನಿಮಗೆ ಇಲೆಕ್ಟ್ರಾನಿಕ್ ಮಿಷಿನ್ ಸಾಕು. 12,000 ಸ್ಟಾರ್ಟ್ ಆಗ್ತದೆ. ನೆಕ್ಸ್ಟ್ ನೀವು ದೊಡ್ಡ ದೊಡ್ಡ ಪ್ಯಾಂಟ್ ಗಳನ್ನು ಹೊಲಿಬೇಕು, ಅಥವಾ ನಿಮಗೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬೇಕು, ಕಮರ್ಷಿಯಲ್ ಪರ್ಪಸ್ಗೆ ಬೇಕು, ನಿಮಗೆ ಆ ಮಿಷನ್ ಅಲ್ಲಿ ಎಂಬ್ರಾಯ್ಡರಿ ಕೂಡ ಮಾಡಬೇಕು ಅಂದ್ರೆ ನೀವು ಇದೇ ಮಿಷನ್ ತೆಗಿಬೇಕು. ಯಾಕೆಂದ್ರೆ ಇದರಲ್ಲಿ 2 ಆಪ್ಷನ್ ಕೂಡ ಇದೆ. ನೆಕ್ಸ್ಟ್ ನಿಮಗೆ ಎಂಬ್ರಾಯ್ಡರಿ ಮಾಡ್ಲಿಕ್ಕೆ ಅವಶ್ಯಕತೆ ಇಲ್ಲ, ನಿಮಗೆ ಆದ್ರೆ ಹಾರ್ಡ್ ವರ್ಕ್ ಬೇಕು, ಅಂದ್ರೆ ಕಂಟಿನ್ಯೂಸ್ ರನ್ ಮಾಡ್ಲಿಕ್ಕೆ ಬೇಕಂದ್ರೆ ಇದರಲ್ಲಿ ಹೈ ಸ್ಪೀಡ್ ಟೈಪಿನ ಮಿಷನ್ಗಳಿವೆ, ಅದನ್ನು ನೀವು ತೆಗಿಬಹುದು. ಹೀಗೆ ಮೈನ್ ಆಗಿ 3-4 ಕ್ಯಾಟಗರಿಯ ಮಿಷನ್ಗಳ ಅಡ್ವಾಂಟೇಜ್ ಅನ್ನು ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ನೆಕ್ಸ್ಟ್ ಮತ್ತೊಂದು ಬಹಳ ಮುಖ್ಯವಾದ ವಿಷಯ ಏನು ಹೇಳಿದ್ರೆ, ಇಂಟರ್ನೆಟ್ ಅಲ್ಲಿ ಅದರಲ್ಲಿ ಎಂಬ್ರಾಯ್ಡರಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಇರ್ಬೋದು, ಆದ್ರೆ ನಿಮಗೆ ಆ ಎಂಬ್ರಾಯ್ಡರಿ ಮಾಡೋ ರೌಂಡ್ ಶೇಪ್ ಸರ್ಕಲ್ ಇದೆಲ್ಲ ಅದು ನಿಮಗೆ ಅದರೊಳಗೆ ಹಿಡಿಯುವುದಿಲ್ಲ. ಹಾಗೆ ನಿಮಗೆ ತುಂಬಾ ಕಷ್ಟ ಆಗ್ತದೆ ಎಂಬ್ರಾಯ್ಡರಿ ಮಾಡ್ಲಿಕ್ಕೆ ಆ ಮಿಷನ್ಗಳಲ್ಲಿ. ಸೊ ನಿಮಗೆ ಇದರ ಬಗ್ಗೆ ಕಂಪ್ಲೀಟ್ ಆದ ಡೀಟೇಲ್ ಅವರು ಕೊಡ್ತಾರೆ. ನೀವು ಅಲ್ಲಿಗೆ ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ತಿದ್ರೆ ಮಂಗಳೂರಿನ ಕಂಕನಾಡಿಯಲ್ಲಿ ರಾಧಾ ಮೆಡಿಕಲ್ ಇದೆ. ರಾಧಾ ಮೆಡಿಕಲ್ ಕೆಳಗಡೆ ಅವರ ಶಾಪ್ ಇದೆ. ಅಲ್ಲಿ ತುಂಬಾ ಕಮ್ಮಿ ರೇಟಿಗೆ ನಿಮಗೆ ತುಂಬಾ ಒರಿಜಿನಲ್ ಮಿಷನ್ಗಳು ಸಿಗ್ತವೆ. ಯಾಕೆಂದ್ರೆ ಅವರು 40 ವರ್ಷದಿಂದ ಅದೇ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಆ ಸಿಂಗಲ್ ಶಾಪ್ ಅಲ್ಲಿ. ಇದು ಈ ಬ್ರಾಂಡೆಡ್ ಸ್ವಿಂಗ್ ಮಿಷನ್ ಗಳನ್ನ ಸೇಲ್ ಮಾಡೋ ಬಿಸ್ನೆಸ್ ಅನ್ನೇ ಅವರು ಮಾಡ್ತಾ ಇದ್ದಾರೆ ಕಂಟಿನ್ಯೂಸ್ 40 ವರ್ಷಗಳಿಂದ. ಸೊ ಬ್ರ್ಯಾಂಡ್ ತುಂಬಾ ಎಸ್ಟಾಬ್ಲಿಷ್ ಆಗಿದೆ, ಹಾಗೂ ಪ್ರಾಡಕ್ಟ್ ಕೂಡ ಒಳ್ಳೆಯದಿದೆ, ಹಾಗೂ ಅವರ ಸರ್ವಿಸ್ ಕೂಡ ತುಂಬಾ ಚೆನ್ನಾಗಿದೆ. ಇದು ಒಂದು ಬೇಸಿಕ್ ವಿಷಯ. ಎಂಬ್ರಾಯ್ಡರಿ ಮಿಷನ್ ಇಲ್ಲಿ ಸೆಲೆಕ್ಟ್ ಮಾಡ್ಲಿಕ್ಕಿದೆ, ಜಿಗ್ಜಾಗ್ ಅನ್ನು ವೇರಿ ಮಾಡುವಂತ ಆಪ್ಷನ್ಸ್ ಇಲ್ಲಿದೆ ಈ ಮಿಷನ್ ಅಲ್ಲಿ. ಸೊ ಇದನ್ನು ನೀವು ಹೇಗೆ ಬೇಕಿದ್ರೆ ಸ್ವಿಚ್ ಮಾಡಬಹುದು. ಎಂಬ್ರಾಯ್ಡರಿ ನಾರ್ಮಲ್ ಸ್ವಿಂಗಿಗೆ, ನಾರ್ಮಲ್ ಇಂದ ಎಂಬ್ರಾಯ್ಡರಿಗೆ 2 ಸಹ ಸ್ವಿಂಗ್ ಮಾಡಬಹುದು. ತುಂಬಾ ಆಪ್ಷನ್ಸ್ ಇದೆ, ನೀವು ನೋಡಬಹುದು ಈ ಮಿಷನ್ಸ್ ಅಲ್ಲಿ. ನಾನು ವಿಡಿಯೋದಲ್ಲಿ ಮೊದಲೇ ಹೇಳಿದ ಹಾಗೆ ಒಂದು ಸ್ವಿಂಗ್ ಮಿಷಿನ್ ಶಾಪಿಗೆ ಹೋಗುವಾಗ
ನೀವು ನಿಮ್ಮ ಪರ್ಪಸ್ ಕರೆಕ್ಟ್ ಆಗಿ ನಿಮಗೆ ಗೊತ್ತಿರಲಿ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಎಲ್ಲರೂ ಈ ಇನ್ಫಾರ್ಮೇಶನ್ ಕೊಡ್ಲಿಕ್ಕಿಲ್ಲ, ನಿಮಗೆ ಕೆಲವು ಅಂಗಡಿಯವರು ಮಾತ್ರ ಈ ಇನ್ಫಾರ್ಮೇಶನ್ ಕೊಡ್ಬೋದು ಅಷ್ಟೇ. ಅದರಿಂದ ನಿಮ್ಮ ನೀಡ್ ಏನಿದೆ ಅದಕ್ಕೆ ತಕ್ಕಂತ ಮಿಷನ್ ನೀವು ಮೊದಲೇ ಪರ್ಚೇಸ್ ಮಾಡಬೇಕು. ಇಲ್ಲದ್ರೆ 14-15 ಸಾವಿರ ಕೊಟ್ಟದ್ದು ವೇಸ್ಟ್ ಆಗ್ಬಹುದು. ಸೊ 14 ಸಾವಿರದಲ್ಲಿ ನಮಗೆ ಒಂದು ಒಳ್ಳೆಯ ಪ್ರಾಡಕ್ಟ್ ಸಿಕ್ಕಿದೆ. ಸೊ ನಾವೀಗ ಇನ್ನು ಡೈಲಿ ಕಮರ್ಷಿಯಲ್ ಆಸ್ ವೆಲ್ ಆಸ್ ಡೊಮೆಸ್ಟಿಕ್ ಪರ್ಪಸ್ಗೆ ನಾವು ಇದನ್ನು ಬಳಸ್ತೇವೆ. ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಹಾಕಿದ್ದೇನೆ. ನಿಮಗೂ ಸ್ವಿಂಗ್ ಮಿಷಿನ್ ಬೇಕಾದಲ್ಲಿ ನೀವು ಮ್ಯಾಂಗ್ಳೂರಲ್ಲಿ ಕಂಕನಾಡಿಗೆ ಹೋಗಿ ಅಲ್ಲಿ ಸಿಂಗಲ್ ಶಾಪ್ ಅಲ್ಲಿ ಹೇಳಿದ್ರೆ ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ, ಸೊ ನೀವು ಚೆಕ್ ಮಾಡಬಹುದು. ಇನ್ನು ನಿಮಗೆ ಎಲ್ಲ ತರದ ಸ್ಟಿಚಿಂಗ್ ಮತ್ತು ಎಲ್ಲ ತರದ ಎಂಬ್ರಾಯ್ಡರಿ, ಅಂದ್ರೆ ನೀವು ಈಗ ವಾಟ್ಸಪ್ ಅಲ್ಲಿ ಕಳಿಸಬೇಕು ಈ ಡಿಸೈನ್ ಬೇಕಂತ ಎಂಬ್ರಾಯ್ಡರಿ, ನಿಮ್ಮ ಸಾರಿಗಾಗ್ಲಿ, ಚೂಡಿದಾರಕ್ಕಾಗ್ಲಿ, ದೋಸೆಗಾಗ್ಲಿ, ಲೆಹಂಗಕ್ಕಾಗ್ಲಿ, ಯಾವುದಕ್ಕೆ ಬೇಕಿದ್ರೂ ಆಗ್ಲಿ ಎಲ್ಲ ಇನ್ನೋವೇಟಿವ್ ಆದ ಎಂಬ್ರಾಯ್ಡರೀಸ್ ಹಾಗೂ ಯಾವುದೇ ಟೈಪಿನ ಸ್ಟಿಚಿಂಗ್ಗಳು ಅದನ್ನ ನಿಮಗೆ ನಾವು ಕೇವಲ 2 ದಿನದಲ್ಲಿ ಮಾಡಿಕೊಡ್ತೇವೆ. ಹಾಗೂ ಸಾಧ್ಯ ಆದ್ರೆ ಡೋರ್ ಡೆಲಿವರಿ ಕೂಡ ಮಾಡ್ತೇವೆ. ಹೀಗೆ ನಿಮಗೆ ಯಾವುದಾದ್ರೂ ಸ್ಟಿಚಿಂಗ್ ಗಳ ಅವಶ್ಯಕತೆ ಇದ್ರೆ ನಮ್ಮನ್ನ ನೀವು ನೇರವಾಗಿ ಕಾಂಟ್ಯಾಕ್ಟ್ ಆಗಬಹುದು. ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೇನೆ. ಈ ನಂಬರ್ಗೆ ನೀವು ಸಂಪರ್ಕಿಸಿ ಹಾಗೂ ನಿಮ್ಮ ಯಾವುದೇ ಸ್ಟಿಚಿಂಗ್ ಇದ್ರೂ ಮಾಡಿಕೊಡಲಾಗುವುದು. ಮತ್ತೆ ನಿಮಗೆ ಬೆಸ್ಟ್ ಮಿಷಿನ್ ಬೇಕಿದ್ರೆ ನೀವು ಸಿಂಗಲ್ ಶಾಪ್ ಇಂದ ಕಂಕನಾಡಿಯಲ್ಲಿ ರಾಧಾ ಬೆಳಕಿನ ಕೆಳಗೆ ಇಳಿದ್ರೆ ಸಿಂಗಲ್ ಶಾಪ್, ಅಲ್ಲಿಂದ ನೀವು ತೆಕ್ಕೊಳ್ಬಹುದು, ಪರ್ಚೇಸ್ ಮಾಡಬಹುದು. ತುಂಬಾ ಬೆಸ್ಟ್ ಮೆಷಿನ್ಗಳ ಅಲ್ಲಿ ಕಲೆಕ್ಷನ್ ಇದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಥ್ಯಾಂಕ್ ಯು.